ಬೇಕಿದ್ರೆ ಇಬ್ಬರು ಒಂದೆರಡು ಡೇಟ್ ಹೊಡೆದ್ಬಿಡಿ. ಹಿಂಗೆ ನಮ್ಮಿಂದ ದೂರ ಆಗೋ ಮಾತಾಡಬೇಡಿ. ಪ್ಲೀಸ್ ನನ್ನ ಕ್ಷಮಿಸಿ. ಇನ್ಮೇಲೆ ನಿಮ್ಮ ನಂಬಿಕೆ ನಾನು ಮೋಸ ಮಾಡಲ್ಲ. ನಾನು ಪುಟ್ಟ ಬಂದ್ಬಿಟ್ಟು ಇನ್ಯಾರೂ ನಂಬಕ್ಕಿಲ್ಲ. ಪುಟ್ಟಕ್ಕ, ನೀನಾರ ಒಂದು ಮಾತು ಹೇಳು. ಹೇಳಕ್ಕೆ ಕೇಳಕ್ಕೆ ಸಮಯ ಇಲ್ಲ. ಅಬ್ಬಾ ಹಿಂಗೆ ಗ್ರಾಮ ದೇವತೆ ಪೂಜೆ ಮಾಡ್ಬೇಕಂತಲ್ಲ, ನಡಿ ಒಳ್ಳುಮ್ಮ. ದಿವಸ ಪುಟ್ಟಮ್ಮಿಗೆ ಸಮಾಧಾನ ಮಾಡ್ತಿದ್ವಿ. ಇನ್ಮ್ಯಾಕೆ ಅಳಿಯಂದ್ರಿಗೂ ಸಮಾಧಾನ ಮಾಡಬೇಕು. ಹೂವ ಬಾಳೆಹಣ್ಣು ಎಲ್ಲ ತಗೊಂಬಂದೀನಿ. ಇವತ್ತಿಂದ ನಿನ್ ಎಲ್ಲ ಕೆಲ್ಸಕ್ಕೂ ನಾನು ಸಹಾಯ ಮಾಡ್ತೀನವ. ಆಯ್ತು ಕಣಪ್ಪ. ಅತ್ತೆ ಅಳಿಯ ಸೇರ್ ಮಾಡ ಪೂಜೆ 3 ತಲೆಮಾರಿನ ನೆತ್ತಿ ಕಾಯಿಲಿ. ಎನ್ಕುಸ ಮನೆ ಒಳಗೆ ನಮಗೆ ಪೂಜೆ ಮಾಡಿದ್ರು, ಇಲ್ಲಿ ಬಂದು ಯಾವ್ರಿಗೆ ಪೂಜೆ ಮಾಡ್ತಾವ್ರ? ಅಪ್ಪ ಮೊದಲೇ ಅವ್ರು ನಮ್ಮ ಹತ್ರ ಮಾತ್ಬಿಟ್ಟಿದ್ದಾರೆ. ಏನಾದ್ರೂ ಕೇಳಿಸ್ಕೊಂಡ್ರೆ ಮನೆನೇ ಬಿಟ್ಬಿಡ್ತಾರೆ. ಸುಮ್ಮನೆ ಮನೇನಾಗೆ ಒಂದಿನ ನಂಗೆ ಸಹಾಯ ಮಾಡ್ದವನಲ್ಲ ಈ ನನ್ನ ಮಗ. ಇಲ್ಲಿ ಮಾಡು, ಅತ್ತೆ ಜೊತೆ ಸೇರ್ಕೊಂಡು ಹೆಂಗೆಲ್ಲ ನಾಟಕ ಆಡ್ತಾವ. ನನ್ನ ಮೇಲಿರೋ ಕೋಪದಿಂದ ಅವ್ರು ಹೀಗೆಲ್ಲ ಮಾಡ್ತಿದ್ದಾರೆ. ನಾನು ಮಾಡಿದ ತಪ್ಪಿಂದ ಅವ್ರು ನಿಮ್ಮ ಮೇಲೂ ಮುನ್ಸ್ಕೊಳ್ಳೋ ಹಾಗಾಯ್ತು. ಸಾರಿ. ಅಯ್ಯಯ್ಯೋ, ನೀನು ಯಾಕವೆ ಸಾರಿ ಕೇಳ್ತೀಯಾ? ನಿನ್ನ ಜೊತೆಗೆ ನಾವು ತಪ್ಪು ಮಾಡಿದ್ದೀವಿ. ನಾವೇನೋ ಒಳ್ಳೇದು ಮಾಡೋಕ್ಕೆ ಹೋದ್ವಿ, ಆದರೆ ಅದೇ ನಮಗೆ ಬಿಟ್ಬಿತ್ತು. ಅಬ್ಬ ಎಲ್ರೂ ಕಲ್ಲಾಗಿರೋ ದೇವ್ರು ನಂಬ್ತಾರೆ, ಆದ್ರೆ ನಾನು ಕಣ್ಣು ಕಣ್ಣು ತಾಯಿ ನಂಬ್ತಾ ಇದ್ದೆ. ಅವರೇ ನಂಗೆ ಹೆಂಗೆಲ್ಲ ಸುಳ್ಳು ಹೇಳಿ ಮೋಸ ಮಾಡ್ಬಿಟ್ರು ನೋಡ್ದೇನವ. ಹಂಗೆಲ್ಲ ಏನು ಅನ್ಬೇಡ ಕಣಪ್ಪ. ಜೀವಕ್ಕಿಂತ ತಾಯಿ ಋಣ ದ್ವಾಡ್ದು. ಯಾವ ತಾಯಿನೂ ಮಕ್ಳಿಗೆ ಮೋಸ ಮಾಡಕ್ಕಿಲ್ಲ. ಏನವ, ಯಾರನ್ನ ಕಂಡು ರೆಪ್ಪೆ ಹೆಂಗೆ ಕಾಪಾಡ್ಬೇಕಂತಿದ್ನೋ ಅವ್ರ ಬೆರಳೆ ನನ್ನ ಕಣ್ಣು ಚುಚ್ಬಿಟ್ಟೈತೆ. ಈಗ ಇಲ್ಲಿರೋ ನಿನ್ ದೇವಿನೇ ಅದಕ್ಕೆ ಮದ್ದು ಹಚ್ಬೇಕು. ನಾನು ಕ್ಷಮಿಸಿದ್ದೀನಿ ಅಂತ ಒಂದೇ ಒಂದು ಮಾತು ಹೇಳಿ, ನನ್ನ ಪ್ರೀತಿನೇ ನಿಮ್ಗೆ ಔಷಧಿ ಆಗತ್ತೆ. ಅವ್ವ, ನೀನು ಕೋಪ ಬಿಟ್ಟು ನೀನು ಮಾಡ್ತಿರೋ ಪೂಜೆ ಹಂಗೆ ನಮ್ಮ ಯಾಕೋ ಕರುಣೆ ತೋರ್ಸವ? ನೀನ್ ಅದನ್ನೆಲ್ಲ ತಲೆ ಹಾಕೋಬೇಡ, ಸುಮ್ಕೆ ದೀಪ ಹಚ್ಚು. ನಮ್ಮ ಮನೆಯವ್ರ ಮ್ಯಾಗೆಲ್ಲ ಯೋಟು ನಾನು ನಂಬಿಕೆ ಮಲಗಿದ್ದೆ. ನನ್ನ ನಂಬಿಕೆಗೆ ಕೊಡ್ಲಿ ಪೆಟ್ಟು ಹಾಕ್ಬಿಟ್ರು.
ಮನಸ್ಸು ಒಳಗೆ ಅಳ್ತಾ ಇದ್ರು ಗಟ್ಟಿ ಮನ್ಸು ಮಾಡ್ಕೊಂಡು ನಿನ್ನ ಮುಂದೆ ನಿಂತೀವ್ನಿ. ಅಳಿಸ್ದವ್ರನ್ನು ಅಳ್ತಾ ಇರೋರು ಎಲ್ರಿಗೂ ಒಟ್ಟಿಗೆ ಹಾಕೊಳ್ಳವ, ಎಲ್ರಿಗೂ ಒಳ್ಳೇದು ಮಾಡು. ಪುಟ್ಟವ್ ನಂಗೆ ವೇದಾಂತ ಹೇಳಕ್ಕೂ ಬರಕ್ಕಿಲ್ಲ, ಬಿಕ್ಕಿ ಬಿಕ್ಕಿ ಅಳ್ಳಕ್ಕೂ ಬರಕ್ಕಿಲ್ಲ. ಈ ಕಂಟಿಗೆ ಸುಳ್ಳು ಹೇಳಿ ಕತ್ತರಿಸಿರೋ ಕಡ್ಡಿ ಮಾಡವ್ರೆ. ಇನ್ಮ್ಯಾಗ ಕಡ್ಡಿಗೆ ಜೀವ ಬರೋದು ಶಾನೆ ಕಷ್ಟ ಅಂತ ಅಲ್ಲಿ ನಿಂತವ್ರಿಗೆ ಅರ್ಥ ಮಾಡ್ಸವ. ನೀವಿಬ್ರು ಮಾತನಾಗೆ ನಮ್ಮೆಲ್ರೂ ಸಾಯಿಸ್ಬೇಕು ಅಂತ ಅನ್ಕೊಂಡಿದ್ದೀರಾ? ಮಾಡೋದೆಲ್ಲ ಮಾಡ್ಬಿಟ್ಟು ನಮ್ಮೇಲೆ ಆಗ್ತಾರವ. ಇಂಥ ಎಮೋಷನ್ ಡೈಲಾಗ್ ನಂತ ನಡೆಯೋಕ್ಕಿಲ್ಲ ಅಂತ ಹೇಳವ. ಹೇಳೋಕ್ಕೆ ಪುಟ್ಟಮ್ಮಿ ನಮ್ಮ ತಾವು ಮಾತಾಡ್ತಿಲ್ಲ ಅಳಿ ಅಂದರೆ ದಿಟ ಅಲ್ವಾ, ಅದಕ್ಕೆ ಹೇಳ್ದೆ. ಏನ್ ಸತ್ಯ ಹರಿಶ್ಚಂದ್ರನ್ ತುಂಡುಗಳು, ಸತ್ಯ ಬಿಟ್ಟು ಬೇರೆ ಏನೂ ಹೇಳಕ್ಕಿಲ್ಲ. ಸಿರಿ, ನೀನ್ ಎಲ್ಲರಿಗೂ ಪರ್ಸೋದ ಕೊಡಪ್ಪ. ಸರಿವಾ. ನೀನ್ ಕೋಪ ಬಿಟ್ಟು ನಾನು ತವ ಮಾತಾಡ್ತೀನಿ ಅಂತ ಹೇಳು, ಆಗ ನಾನು ಪ್ರಸಾದ ತಕ್ಕತೀನಿ.